Hello students, welcome back to 8th session on Descriptive Analysis of Bivariate Data. In this session, we are concentrating on such problem where ranks are not given. Because in last session, we calculated Spearman rank correlation coefficient. If ranks are given, when ranks are not given, what we have to do with that? See, when ranks are not given, we should assign ranks. How to assign the rank? We have already discussed about it. So either we can give rank to the highest value, first rank to the highest value, or first rank to the lowest value. So reverse also we can give. That is, you can give first rank to the lowest value, last rank to the highest value. So in any one of these two ways, you have to give rank. Once you give rank, you have to calculate difference between rank of variable 1 and rank of variable 2, and we have to square up the deviation. Then we have to substitute values or arrive particularly to the formula as given by Spearman. Arthaita? So yavaga ranks avaru kotirtare hege naavu Spearman rank correlation calculate madodu anta modalne problem nalli naavu artha maadkondideve. Iga ranks kodlilla andre en madodu anta, ranks kodde iddaga naavu rank anna assign maadbeku. Hege rank anna assign madodu? Highest value ge modalne rank kottu lowest value ge last rank kodabodu, athwa reverse manner alli andre lowest value ge first rank kottu highest value ge last rank kodabodu. Idu yavagadru ondu way alli naavu rank anna kodkondu. So aa nantara naavu hege first problem ಸಾಲ್ವ್ ಮಾಡಿದ್ವಿ, ಸೋ ಅದೇ ರೀತಿ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡೋದು. ಇಲ್ಲಿ ನೋಡಿ, ಮಾರ್ಕ್ಸ್ ಇನ್ ಮ್ಯಾಥಮೆಟಿಕ್ಸ್, ಮಾರ್ಕ್ಸ್ ಇನ್ ಸ್ಟ್ಯಾಟಿಸ್ಟಿಕ್ಸ್ ಆಫ್ 5 ಸ್ಟೂಡೆಂಟ್ಸ್ ಆರ್ ಗಿವನ್ ಇನ್ ದಿ ಪ್ರಾಬ್ಲಮ್. ಸೋ ಎಷ್ಟು ಮಾರ್ಕ್ಸ್ ಅವರು ಮ್ಯಾಥಮೆಟಿಕ್ಸ್ ಅಲ್ಲಿ ತೆಗೆದಿದ್ದಾರೆ, ಎಷ್ಟು ಮಾರ್ಕ್ಸ್ ಸ್ಟ್ಯಾಟಿಸ್ಟಿಕ್ಸ್ ನಲ್ಲಿ ತೆಗೆದಿದ್ದಾರೆ ಅಂತ ಕೊಟ್ಟಿದ್ದಾರೆ. ಆಗ ನಾವೆಂತ ಮಾಡಬೇಕು? ಫಸ್ಟ್ ಗೆ ರ್ಯಾಂಕ್ ಕೊಡುವ. ಸೋ ಮ್ಯಾಥ್ಸ್, ಸೋ ಹೈಯೆಸ್ಟ್ ಎಷ್ಟು ಇದೆ? 90 ಫಸ್ಟ್ ರ್ಯಾಂಕ್. ನೆಕ್ಸ್ಟ್ ಹೈಯೆಸ್ಟ್ 85 ಸೆಕೆಂಡ್ ರ್ಯಾಂಕ್. Next highest 73 third rank. Next highest 60 fourth rank. Next highest 40 that is fifth rank. Arthaita? 90 highest ge naavu kottadu first rank, adra kelagina marks ante helidre 85, adakke naavu second rank. ಅದಕ್ಕಿಂತ ಸ್ವಲ್ಪ ಕೆಳಗೆ 73 ಥರ್ಡ್ ರ್ಯಾಂಕ್, ಅದಕ್ಕಿಂತನೂ ಸ್ವಲ್ಪ ಕೆಳಗಡೆ 60 ಫೋರ್ತ್ ರ್ಯಾಂಕ್, ಅದಕ್ಕಿಂತನೂ ಸ್ವಲ್ಪ ಕೆಳಗಡೆ ಲಾಸ್ಟ್ ವ್ಯಾಲ್ಯೂ ದಟ್ ಇಸ್ 45th ರ್ಯಾಂಕ್. ಅದೇ ತರ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಬಂದ ಮಾರ್ಕ್ಸ್ ಗೆ ರ್ಯಾಂಕ್ ಕೊಡಬೇಕು. 93 ಫಸ್ಟ್ ರ್ಯಾಂಕ್, 80 ಸೆಕೆಂಡ್ ರ್ಯಾಂಕ್, 75 ಥರ್ಡ್ ರ್ಯಾಂಕ್, 65 ಫೋರ್ತ್ ರ್ಯಾಂಕ್, 50 ಫಿಫ್ತ್ ರ್ಯಾಂಕ್. ಈಗ ರ್ಯಾಂಕ್ ಫಾರ್ ಎಕ್ಸ್ ಅಂಡ್ ರ್ಯಾಂಕ್ ಫಾರ್ ವೈ, ಮೀನ್ಸ್ D R1 R2 rank for variable X is R1, R2 is rank for variable Y. ಸೊ ಆ ನಂತರ ನಾವು ಡಿಫರೆನ್ಸ್ ಕ್ಯಾಲ್ಕುಲೇಟ್ ಮಾಡಬೇಕು. ಎಕ್ಸ್ ಮೈನಸ್ ವೈ ಅಂತ ಬರೆದಿದ್ದಾರೆ, ನೀವು R1 ಮೈನಸ್ R2 ಅಂತ ಮಾಡಿ. ಯಾಕಂದ್ರೆ ನಾವು ಆಲ್ರೆಡಿ ಇದನ್ನ ಎಕ್ಸ್ ಮತ್ತೆ ವೈ ಅಂತ ತಗೊಂಡಿರೋದ್ರಿಂದ ಅಗೇನ್ ಇದನ್ನ ಎಕ್ಸ್ ಮತ್ತೆ ವೈ ಅಂತ ತಗೊಳ್ಳೋದು ಬೇಡ, ನಾವೇನ್ ತಗೊಳ್ಳುವ R1 ಮತ್ತೆ R2. ಸೊ R1 ಮೈನಸ್ R2 ಈಸ್ D. ಆ ನಂತರ ಅದನ್ನ ಸ್ಕ್ವೇರ್ ಅಪ್ ಮಾಡಬೇಕು, ಆಗ ಡಿ ಸ್ಕ್ವೇರ್ ಸಿಗ್ತದೆ. 2 ಮೈನಸ್ 1 ಮೈನಸ್ 1, 4 ಮೈನಸ್ 3 ಪ್ಲಸ್ 1, 3 ಮೈನಸ್ 4 ಮೈನಸ್ 1, 5 ಮೈನಸ್ 5 0, 1 ಮೈನಸ್ 2 ಮೈನಸ್ 1. ಸೋ ಇದನ್ನ ಸ್ಕ್ವೇರ್ ಅಪ್ ಮಾಡಿದಾಗ ನಮಗೆ ಡಿ ಸ್ಕ್ವೇರ್ ಸಿಗುತ್ತೆ, ಅದರ ಟೋಟಲ್ ಮಾಡಬೇಕು. ಇಲ್ಲಿ ಟೋಟಲ್ ಮಾಡಿದಾಗ ಆನ್ಸರ್ ಇಸ್ 4. ಸೊ ದೆನ್ ವಿ ಹ್ಯಾವ್ ಟು ಅಪ್ಲೈ ದ ಫಾರ್ಮುಲಾ. ಎಂತ ಫಾರ್ಮುಲಾ? 1 ಮೈನಸ್ 6 ಸಮೇಷನ್ ಡಿ ಸ್ಕ್ವೇರ್ ಡಿವೈಡೆಡ್ ಬೈ ಎನ್ ಇಂಟು ಎನ್ 2 ಮೈನಸ್ 1, ಎನ್ ಟು ದ ಪವರ್ 2 ಮೈನಸ್ 1, ಅಥವಾ ಎನ್ ಸ್ಕ್ವೇರ್ ಮೈನಸ್ 1. ಸೊ ಎನ್ ಅಂತ ಹೇಳಿದ್ರೆ ಎಷ್ಟು ಪೇಡ್ ಐಟಮ್ಸ್ ಇದೆ? 5 ಪೇಡ್ ಐಟಮ್ಸ್ ಇದೆ. ಡಿ ಸ್ಕ್ವೇರ್ ಅಂದ್ರೆ ಎಷ್ಟು? 4. ಅಪ್ಲೈ ದ ಫಾರ್ಮುಲಾ, ವಿಲ್ ಅರೈವ್ ಅಟ್ ದ ಆನ್ಸರ್ ಆಸ್ ಪ್ಲಸ್ 0.8. ಸೊ ದಿಸ್ ಈಸ್ ಹೌ we have to assign rank and calculate Spearman rank correlation coefficient. So now, how to calculate Spearman rank correlation coefficient if two or more values will have same rank or will get same rank? That is when there is a tie in the rank. So when we face tie in the ranks, what to do, how to do, or how to solve the problem, that's the question arises. Iga marks in statistics alli 86 tagduru 4 jana idare, marks in maths alli 37 tagduru 3 jana idare, ee 3 janaku onde rank andre tie agutte rank. ಆಗ ನಾವು ಹೇಗೆ ನಾವು ಪ್ರಾಬ್ಲಮ್ ಅನ್ನ ರ್ಯಾಂಕ್ ಕೊಡ್ತೇವೆ, ಹಾಗೆ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ತೇವೆ ಅನ್ನೋದು ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಅಸ್ಯೂಮ್ ದಟ್ ಇನ್ ಮಾರ್ಕ್ಸ್ ಇನ್ ಸ್ಟ್ಯಾಟಿಸ್ಟಿಕ್ಸ್ 3 ಸ್ಟೂಡೆಂಟ್ಸ್ ಸ್ಕೋರ್ 73. ಫಸ್ಟ್ ರ್ಯಾಂಕ್ ವಾಸ್ 95, ಸೆಕೆಂಡ್ ರ್ಯಾಂಕ್ ವಾಸ್ 85, ಥರ್ಡ್ ರ್ಯಾಂಕ್ ವಾಸ್ 73. ಬಟ್ ದೇರ್ ಆರ್ ನಾಟ್ ಜಸ್ಟ್ ದೇರ್ ಇಸ್ ನಾಟ್ ಜಸ್ಟ್ ಒನ್ ಸ್ಟೂಡೆಂಟ್ ಹೂ ಸ್ಕೋರ್ 73, ದೇರ್ ಆರ್ 3 ಸ್ಟೂಡೆಂಟ್ಸ್ ಹೂ ಸ್ಕೋರ್ 73. ದೆನ್ ವಾಟ್ ಟು ಡೂ?
I have already assigned first rank, second rank. Now I have to assign third rank to 3. I cannot assign third rank to 3. What I will do is, here what I have to do is, third, there are how many people who can get third rank? 3 people. That's why from rank third, start counting third, fourth, fifth. So 3 plus 4 plus 5. 3 plus 4 is 7. Plus 5 is 12. Divided by 3. So the 12 divided by 3 means 4. This fourth rank should be given to all 3 who scored 73. So 4th rank should be given to 73. Sorry, those students who scored 73. There are how many students who scored 73? 3 students. Give 4th rank. Then, while assigning next rank, see how we arrived at 4th rank? 3rd, 4th, 5th divided by 2. So, means 3rd, 4th, 5th rank was already assigned as 4th rank. Try to understand. So, that's why now what we have to do is, for the next one, we have to give 6th rank. We should not give 5th rank. We should give which rank? 6th rank. So, this is what we have to do particularly while assigning rank whenever we face tie-in ranks. Artha aita? So, iga assume maadkoli statistics alli marks kottidare. Obru 93 tagidare, avrige first rank kotvi. Obru 80 tagidare, avrige second rank kotvi. ಇನ್ನು ನೋಡುವಾಗ ಮೂರು ಜನ 73 ತಗ್ಗಿದ್ದಾರೆ. ಈ ಮೂರು ಜನಕ್ಕೆ ನಾವು ಮೂರನೇ ರ್ಯಾಂಕ್ ಕೊಡ್ಬೇಕು. ಆದ್ರೆ ಇಲ್ಲಿ ಏನ್ ಮಾಡ್ತೇವೆ ಅಂದ್ರೆ ಮೂರು ಜನ ಇದ್ದಾರೆ, ಹಾಗಾಗಿ ಮೂರನೇ ರ್ಯಾಂಕ್ ಇಂದ ಶುರು ಮಾಡಿ 3 4 5 ಒಟ್ಟು ಎಷ್ಟಾಯ್ತು? 3 ರ್ಯಾಂಕ್ ಗಳನ್ನ ಶೇರ್ ಮಾಡ್ಬೇಕೀಗ ನಾವು. ಹಾಗಾಗಿ 3 ಪ್ಲಸ್ 4 ಪ್ಲಸ್ 5 ಡಿವೈಡೆಡ್ ಬೈ 3 ಮಾಡಬೇಕು. ಅರ್ಥ ಆಯ್ತಾ? 3 ಪ್ಲಸ್ 4 ಅಂದ್ರೆ 7, 7 ಪ್ಲಸ್ 5 ಅಂದ್ರೆ 12, ಡಿವೈಡೆಡ್ ಬೈ 3 ಅಂತ ಹೇಳಿದ್ರೆ ಎಷ್ಟಾಗ್ತದೆ? 4. ಸೊ ಈ 4th ರ್ಯಾಂಕ್ ಅನ್ನ 3 ಜನರಿಗೂ ಕೊಡ್ಬೇಕು. 73 ಫಸ್ಟ್ ನೋರಿಗೂ 4, 73 ಸೆಕೆಂಡ್ ನೋರಿಗೂ 4, 73 ತೆಗೆದ ಮೂರನೇ ಸ್ಟೂಡೆಂಟಿಗೂ 4. ಆ ನಂತರ ನೆಕ್ಸ್ಟ್ ರ್ಯಾಂಕ್ ಅಸೈನ್ ಮಾಡುವಾಗ ನಾವು ಆಲ್ರೆಡಿ ಯಾವುದೆಲ್ಲ ರ್ಯಾಂಕ್ ಅಸೈನ್ ಮಾಡಿ ಆಯ್ತು? 3, 4, 5. 1-2 ಆಲ್ರೆಡಿ ಇಬ್ಬರಿಗೆ ಬೇರೆ ಬೇರೆಯವರಿಗೆ ಕೊಟ್ಟಿದ್ದೀವಿ. 3, 4, 5 ಅನ್ನ ಅಸೈನ್ ಮಾಡಿ ಆಯ್ತು. ನೆಕ್ಸ್ಟ್ ರ್ಯಾಂಕ್ ಕೊಡುವಾಗ ನಾವು 6th ರ್ಯಾಂಕ್ ಕೊಡಬೇಕು. ನೆನ್ಪಿಟ್ಕೊಳ್ಳಿ, ಯು ಕೆನಾಟ್ ಗಿವ್ 4 or 5th ರ್ಯಾಂಕ್, ಯು ಹ್ಯಾವ್ ಟು ಗಿವ್ 6th ರ್ಯಾಂಕ್. ಸೊ ದಿಸ್ ಈಸ್ ಹೌ ಟು ಸಾಲ್ವ್ ದ ಪ್ರಾಬ್ಲಮ್ ವೆನ್ ದೇರ್ ಇಸ್ ಸಾರಿ ದಿಸ್ ಈಸ್ ಹೌ ಟು ರ್ಯಾಂಕ್ ದ ವ್ಯಾಲ್ಯೂಸ್ ಆಫ್ ವೇರಿಯೇಬಲ್ ಎಕ್ಸ್ ಅಂಡ್ ವೇರಿಯೇಬಲ್ ವೈ ವೆನ್ ಎವರ್ ವಿ ಹ್ಯಾವ್ ಟೈಮ್. ಅರ್ಥ ಆಯ್ತಾ? ಸೊ ಆ ತರ ಮಾಡ್ಕೊಳ್ಬೇಕು. ಅದಾದ್ಮೇಲೆ ನಾವು ರ್ಯಾಂಕ್ ಕೊಟ್ಟಾದ್ಮೇಲೆ, ಈ ತರ ಟೈ ಬಂದಾಗ ರ್ಯಾಂಕ್ ಹೇಗೆ ಕೊಡ್ಬೇಕು ಅಂತ ಗೊತ್ತಾಯ್ತಲ್ಲ, ರ್ಯಾಂಕ್ ಕೊಟ್ಟಾದ್ಮೇಲೆ ಫಾರ್ಮುಲಾಕ್ಕೆ ಅಡ್ಜಸ್ಟ್ ಮಾಡ್ಬೇಕು. ಏನ್ ಅಡ್ಜಸ್ಟ್ ಮಾಡ್ಬೇಕು? ಸೊ ಏನ್ ಅಡ್ಜಸ್ಟ್ ಮಾಡ್ಬೇಕು? ನಮ್ಗೆ ಫಾರ್ಮುಲಾ ಗೊತ್ತು. ಏನು? 1-6 ಸಮೇಶನ್ ಡಿ ಸ್ಕ್ವಾರ್ ಡಿವೈಡೆಡ್ ಬೈ ಎನ್ ಇಂಟು ಎನ್ ಸ್ಕ್ವಾರ್ ಮೈನಸ್ 1 ಅಥವಾ ಎನ್ 3 ಮೈನಸ್ ಎನ್. ಸೊ ಇದಕ್ಕೆ ನಾವು ಆಡ್ ಮಾಡ್ಬೇಕು. ಅಡ್ಜಸ್ಟ್ ಮಾಡ್ಬೇಕು ಅಂದ್ರೆ ಆಡ್ ಮಾಡ್ಬೇಕು. ಎಂತ ಆಡ್ ಮಾಡ್ಬೇಕು? 1/12 ಎಂ ಇಂಟು ಎಂ 3 ಮೈನಸ್ ಎಂ ಅನ್ನುವ ಒಂದು ವ್ಯಾಲ್ಯೂ ಅನ್ನ ಅಡ್ಜಸ್ಟ್ ಮಾಡ್ಬೇಕು. ಹೇ, ವಾಟ್ ಇಸ್ ದಟ್ ಎಂ? ಎಂ ಅಂತ ಹೇಳಿದ್ರೆ ನಂಬರ್ ಆಫ್ ಐಟಮ್ಸ್ ಹೂಸ್ ರ್ಯಾಂಕ್ಸ್ ಆರ್ ಕಾಮನ್. ಈಗ ನನ್ನ 73 ಮಾರ್ಕ್ಸ್ ಅಲ್ಲಿ ಎಷ್ಟು ಜನಕ್ಕೆ ಕಾಮನ್ ಬಂತು? 3 ಜನಕ್ಕೆ. ಹಾಗಾದ್ರೆ ಎಂ ಅಂದ್ರೆ 3. ಅರ್ಥ ಆಯ್ತಾ? ಸೊ ಈ ವ್ಯಾಲ್ಯೂ 1+1/2 ಎಂ 3 ಮೈನಸ್ ಎಂ ಅನ್ನ ಯಾವಾಗ ಟೈ ರ್ಯಾಂಕ್ ಇದ್ದಾಗ, ವೆನ್ ಎವರ್ ವಿ ಹ್ಯಾವ್ ಟೈಡ್ ರ್ಯಾಂಕ್ಸ್, ಸೊ ವಾಟ್ ವಿ ಹ್ಯಾವ್ ಟು ಡೂ, ವಿ ಶುಡ್ ಆಡ್ ದಿಸ್ ಆರ್ ಅಡ್ಜಸ್ಟ್ ದಿಸ್ ಟು ದ ಎಕ್ಸಿಸ್ಟಿಂಗ್ ಫಾರ್ಮುಲಾ. ಎಷ್ಟು ಸಾರಿ ಅಡ್ಜಸ್ಟ್ ಮಾಡ್ತೇವೆ ಅನ್ನೋದು ಕ್ವಶನ್. ಸೊ ಎಷ್ಟು ಸಾರಿ ನಮ್ಗೆ ಟೈ ಬಂದಿದೆ? ಈಗ ಎಕ್ಸ್ ವ್ಯಾಲ್ಯೂಸ್ ಅಲ್ಲಿ 1 ಸಾರಿ ಟೈ ಬಂತು, ವೈ ವ್ಯಾಲ್ಯೂಸ್ ಅಲ್ಲಿ 2 ಸಾರಿ ಟೈ ಬಂತು, ಟೋಟಲ್ ಎಷ್ಟು ಸಾರಿ ಟೈ ಆಯ್ತು? 3 ಸಾರಿ. ಸೊ 3 ಸಾರಿ ಇದನ್ನ ನಾವು ಆಡ್ ಮಾಡ್ಬೇಕು. +1/12 × m3 - m ಅಗೇನ್ +1/12 × m3 - m. ಅರ್ಥ ಆಯ್ತಾ? ಈಗ 4 ಸಾರಿ ಟೈ ಬಂತಂದ್ರೆ 4 ಸಾರಿ ವ್ಯಾಲ್ಯೂಸ್ ಅನ್ನ, ಈ ವ್ಯಾಲ್ಯೂಸ್ ಅನ್ನ ಎಕ್ಸಿಸ್ಟಿಂಗ್ ಫಾರ್ಮುಲಾಕ್ಕೆ ಹಾಕಿ ನಾವು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಬೇಕು. ಸೊ ನಾನೀಗ ಪ್ರಾಬ್ಲಮ್ ಸಾಲ್ವ್ ಮಾಡುವಾಗ ನಿಮ್ಗೆ ನಾನು ಏನ್ ಹೇಳಿದೆ ಅನ್ನೋದು ಅರ್ಥ ಆಗ್ತದೆ. ಜಸ್ಟ್ ಗೋ ಥ್ರೂ ದಿಸ್ ಪ್ರಾಬ್ಲಮ್. ಫ್ರಮ್ ದಿ ಫಾಲೋಯಿಂಗ್ ಡಾಟಾ ಕ್ಯಾಲ್ಕುಲೇಟ್ ರ್ಯಾಂಕ್ ಕೋರಿಲೇಷನ್ ಕೋಎಫಿಷಿಯಂಟ್ ಆಫ್ಟರ್ ಮೇಕಿಂಗ್ ಅಡ್ಜಸ್ಟ್ಮೆಂಟ್ ಫಾರ್ ದ ಟೈಟ್ ರ್ಯಾಂಕ್ಸ್. ಅವರೇ ಡೈರೆಕ್ಟ್ ಆಗಿ ಕೊಟ್ಬಿಟ್ಟಿದ್ದಾರೆ, ಈ ತರ ಕೊಡೋದಿಲ್ಲ. ಸೊ ಏನಿವೆ ನೋಡೋಣ. 48, 33, 49, 16, 16, 65, 24, 16, 57. ನೋಡಿ, 16 ಅನ್ನೋದು 3 ಸಾರಿ ಬಂದಿದೆ. ಅಂದ್ರೆ ನಾವು 1 ಸಾರಿ ಟೈ ಅನ್ನ ಫೇಸ್ ಮಾಡ್ತೇವೆ ಎಕ್ಸ್ ಅಲ್ಲಿ. ವೈ ಅಲ್ಲಿ ಎಸ್ ಸರಿ ಟೈ ಬರುತ್ತೆ ನೋಡೋಣ. 13, 13, 24, 6, 15, 4, 20, 9, 6, 19.
सो 13 ಅಂತ ಹೇಳಿ ಎರಡು ಸಾರಿ ಬರ್ತದೆ ನೋಡಿ 1 2 13 ಬರ್ತದೆ ಅನಂತರ 6 ಬರ್ತದೆ ನೋಡಿ 1 2 ಅಂದ್ರೆ y ವ್ಯಾಲ್ಯೂಸ್ ಅಲ್ಲಿ ಎಷ್ಟು ಸಾರಿ ಟೈ ಬರ್ತದೆ ಎರಡು ಸಾರಿ x ವ್ಯಾಲ್ಯೂಸ್ ಅಲ್ಲಿ ಎಷ್ಟು ಸಾರಿ ಟೈ ಬರ್ತದೆ ಎಷ್ಟು ಸಾರಿ ಟೈ ಬರ್ತದೆ x ವ್ಯಾಲ್ಯೂಸ್ ಅಲ್ಲಿ ಎರಡು ಒಂದು ಸಾರಿ ಅಲ್ಲಿಗೆ 1 प्लस टू थ्री टाइम्स टाइम बर्तदे आग ना एक्सिस्टिंग फार्मूला के मूर सरी आ वैल्यूज अडजस्ट मार्बेको सो वन माइनस सिक्स समेशन डी स्क्वायर डिवाइडेड बाय एन थ्री माइनस एन अपर पार्टली अंदर न्यूमरेटर के ना वैल्यू अडजस्ट मार्बेको सरी अडजस्ट मार्बेको मूर सरी यावदन्न वन बाय ट्वेल्व इंटू एम थ्री माइनस एम वन प्लस वन बाय ट्वेल्व इंटू एम थ्री माइनस एम प्लस वन बाय ट्वेल्व इंटू एम थ्री माइनस एम एस याके मूर सारी एक्स अल्ली वंदु वैल्यू एर्ड सारी अपियर आगे अलग वन सारी टाई आयतु वै अल्ली एरडु वैल्यूस मत्ते मत्ते रिपीट आगे एरडु सारी टाई आयतु हागागी टोटली मूर सारी टाई आगुत्ते मूर सारी नावु फार्मुला के ई वैल्यूस अन्नु अडजस्ट माड्कोंडु साल्व माड्बेकागुत्ते ईग नावु रैंक हेगे कोट्री अंत नोडोण सो इल्ली नोडि बर्कोळ्ता होगि वैल्यूस आफ् एक्स ईग रैंक कोड्बेकु हैयेस्ट वैल्यू अंत हेळिद्रे इवरु लोवेस्ट इंद शुरु माडिदारे इल्ली सो 9 इस द लोवेस्ट और अदक्के फस्ट कोट्टिद्दारे हेगे स ना रैंक कोड्बहुदु हेळिदेने हैयेस्ट वैल्यू गे फस्ट कोट्रे लोवेस्ट गे रैंक लास्ट रैंक लोवेस्ट गे फस्ट कोट्रे हैयेस्ट गे फस्ट रैंक ईग they started from lowest value one first rank is given to 9 next item second rank after 9 what is the item here sorry what is the value here 16 so 16 eshtu janrigide 1 2 3 andre first rank kottaayitu in navu second third fourth mur anna hanchbeku second 2 plus 3 plus 4 ಅರ್ಥ ಆಯ್ತಾ 2 + 3 ಅಂತ ಹೇಳಿದ್ರೆ 5 + 4 ಅಂತ ಹೇಳಿದ್ರೆ 9 ಸೋ 9 ಡಿವೈಡೆಡ್ ಬೈ 3 ಮಾಡಿ 9 ಡಿವೈಡೆಡ್ ಬೈ 3 ಮಾಡಿದಾಗ ನಿಮಗೆ ಎಷ್ಟು ವ್ಯಾಲ್ಯೂ ಬರ್ತದೆ 3 ಹಾಗಾಗಿ ಫಸ್ಟ್ 16 ಗೂ 3 ನೆಕ್ಸ್ಟ್ 16 ಗೂ 3 ಆಮೇಲೆ ಮತ್ತೊಂದು 16 ಗೂ 3 ಒಟ್ಟು ಮೂರು ಸಾರಿ 16 ಇದೆಯಲ್ಲ ಎಲ್ಲದಕ್ಕೂ 3 3 ಅಂತ ರ್ಯಾಂಕ್ ಕೊಡಿ ಅದಾದ ಮೇಲೆ ನೋಡಿ ಫಸ್ಟ್ 9 ಗೆ ನಾವು ಫಸ್ಟ್ ರ್ಯಾಂಕ್ ಕೊಟ್ಟ್ವಿ ಆಮೇಲೆ 16 ಗೆ 3 16 ಗೆ 3 3 3 ಅಂತ ರ್ಯಾಂಕ್ ಕೊಟ್ಟ್ವಿ ಯಾಕೆ ಹೇಳಿ 2 + 3 + 4 ಡಿವೈಡೆಡ್ ಬೈ 3 ಮಾಡಿದಾಗ ಬಂದ ವ್ಯಾಲ್ಯೂ ಅನ್ನು ಕೊಟ್ಟ್ವಿ ಅಲ್ಲಿಗೆ ಫಸ್ಟ್ ರ್ಯಾಂಕ್ ಆಗಿದೆ ಸೆಕೆಂಡ್ ಥರ್ಡ್ ಫೋರ್ತ್ ಆಗಿದೆ ಇನ್ನು ಉಳಿದ ವ್ಯಾಲ್ಯೂ ನೀವು ನೆಕ್ಸ್ಟ್ ವ್ಯಾಲ್ಯೂ ಗೆ 5ನೇ ರ್ಯಾಂಕ್ ಕೊಡಬೇಕು ನೆಕ್ಸ್ಟ್ ವ್ಯಾಲ್ಯೂ ಯಾವುದು ಇಲ್ಲಿ 24 ಅದಕ್ಕೆ 5ನೇ ರ್ಯಾಂಕ್ ಐದನೇ ರ್ಯಾಂಕ್ ಯಾಕೆ ಗೊತ್ತಾಯ್ತಲ್ಲ ಸೋ ವಿ ಹ್ಯಾವ್ ಆಲ್ರೆಡಿ ಅಸೈನ್ ಫಸ್ಟ್ ರ್ಯಾಂಕ್ ಟು 9 ಅವರೇಜ್ ಆಫ್ ಸೆಕೆಂಡ್ ಥರ್ಡ್ ಅಂಡ್ ಫೋರ್ತ್ ಟು 16 ಸೋ ವಿ ಹ್ಯಾವ್ ಆಲ್ರೆಡಿ ಕಂಪ್ಲೀಟೆಡ್ ಫೋರ್ ರ್ಯಾಂಕ್ಸ್ ನೌ ವಿ ಹ್ಯಾವ್ ಟು ಅಸೈನ್ ಫಿಫ್ತ್ ರ್ಯಾಂಕ್ ಟು ದ ನೆಕ್ಸ್ಟ್ ಐಟಮ್ ದಟ್ ಇಸ್ 24 ಸೋ ದೆನ್ ಸಿಕ್ಸ್ತ್ ರ್ಯಾಂಕ್ to 33 7th rank to 44 8th rank to 48 9th rank to 57 10th rank to 65 ಹಾಗಾದ್ರೆ ಎಷ್ಟು ಸರಿ ಟೈ ಆಯ್ತು ಇಲ್ಲಿ ಒಂದು ಸರಿ then come to y so y ಹತ್ರ ಬನ್ನಿ so y ಏನು ಹೇಳ್ತದೆ ನೋಡಿ so 13 13 24 6 15 4 20 9 6 19 ಸೋ ನಾವು ಹೇಗೆ x ಗೆ ಲೋಯೆಸ್ಟ್ ಗೆ ಫಸ್ಟ್ ರ್ಯಾಂಕ್ ಕೊಟ್ವಿ y ಗೆ ಕೂಡ ಹಾಗೆ ಮಾಡಬೇಕು ಇಲ್ಲಿ ಬದಲಾವಣೆ ಮಾಡಲಿಕ್ಕಿಲ್ಲ ಅರ್ಥ ಆಯ್ತಾ ನೀವು ಲೋಯೆಸ್ಟ್ ಗೆ ಫಸ್ಟ್ ರ್ಯಾಂಕ್ ಕೊಡ್ತೀರಾ ಅಂದ್ರೆ both for variable x and y ಹೈಯೆಸ್ಟ್ ಗೆ ಫಸ್ಟ್ ರ್ಯಾಂಕ್ ಕೊಡ್ತೀರಾ ಅಂದ್ರೆ both for variable x and y you have to assign first rank to the highest value ಅಲ್ಲಿ ಲೋಯೆಸ್ಟ್ ಗೆ ಕೊಟ್ಟಿದ್ರಿಂದ ಇಲ್ಲಿ ಕೂಡ ಲೋಯೆಸ್ಟ್ ಇಂದ ಶುರು ಮಾಡುವಂತದ್ದು ಸೋ 4 is the lowest you have to give rank 1 next highest is 6 6 ಅಂತ ಎರಡು ಸಾರಿ ಇದೆ ಹಾಗಾಗಿ second and third rank should be shared to these two values average of second and third average of second and third andre 2 plus 3 divided by 2 andre 2.5 so 2.5 anna naavu first 6 igu kodbeku next 6 igu kodbeku which is average of two second and third rank ಈಗ ಸೆಕೆಂಡ್ ಅಂಡ್ ಥರ್ಡ್ ರ್ಯಾಂಕ್ ವರೆಗೆ ಅಸೈನ್ ಆಯಿತು ನೆಕ್ಸ್ಟ್ ವ್ಯಾಲ್ಯೂಗೆ ನಾವು ಯಾವ ನೆಕ್ಸ್ಟ್ ವ್ಯಾಲ್ಯೂಗೆ ನಾವು ಫೋರ್ತ್ ರ್ಯಾಂಕ್ ಕೊಡಬೇಕು ಸೋ ನೆಕ್ಸ್ಟ್ ಇಸ್ 9 ಸೋ ಫೋರ್ತ್ ರ್ಯಾಂಕ್ ಇನ್ನು ಫಿಫ್ತ್ ವ್ಯಾಲ್ಯೂಗೆ ಬರುವಾಗ ನೆಕ್ಸ್ಟ್ ವ್ಯಾಲ್ಯೂ ಇಸ್ 13
13 ಅಂತ ಎರಡು ಸಾರಿ ಉಂಟು ಹಾಗಾಗಿ ಇಲ್ಲಿ ಅಗೇನ್ ಟೈ ಆಗುತ್ತೆ 5th ಮತ್ತೆ 6th 5+6 ನ ಅವರೇಜ್ 5+6/2 ಅವರೇಜ್ ಅಂತ ಹೇಳಿದ್ರೆ 5.5 ಆಯ್ತು ಸೋ 1 13 ಗೆ 5.5 ಇನ್ನೊಂದು 13 ಗೆ 5.5 ಕೊಡಿ ಆಯ್ತು 5th ರ್ಯಾಂಕ್ 6th ರ್ಯಾಂಕ್ ಖಾಲಿ ಆಯ್ತು ನೆಕ್ಸ್ಟ್ ವ್ಯಾಲ್ಯೂ ನಾವು 7th ರ್ಯಾಂಕ್ ಕೊಡಬೇಕು ಸೋ 15 ಗೆ 17th ರ್ಯಾಂಕ್ ಆಮೇಲೆ 8th ರ್ಯಾಂಕ್ ಕೊಡಬೇಕು 19th ಗೆ 8th ರ್ಯಾಂಕ್ ಆಮೇಲೆ 9th ರ್ಯಾಂಕ್ ಕೊಡಬೇಕು 20 ಮಾರ್ಕ್ಸ್ ಗೆ ಅಥವಾ 20 ಗೆ 9th ರ್ಯಾಂಕ್ ದ ಲಾಸ್ಟ್ ರ್ಯಾಂಕ್ 24 ಗೆ 10th ರ್ಯಾಂಕ್ ಸಿ ಇಲ್ಲಿ ಎಸ್ಆರ್ ಟೈ ಆಯ್ತು 2 ಟೈಮ್ಸ್ x values ಅಲ್ಲಿ 1 ಟೈಮ್ ಟೈ ಆಯ್ತು y values ಅಲ್ಲಿ 2 ಟೈಮ್ ಟೈ ಆಯ್ತು ಹಾಗಾಗಿ ಫಾರ್ಮುಲಾ ಬರೆಯುವಾಗ ನಾವೇನ್ ಎಕ್ಸಿಸ್ಟಿಂಗ್ ಫಾರ್ಮುಲಾ ಕಲ್ತಿದೀವಿ ಅದಕ್ಕೆ 3 times 1/12 into m3 minus m 1/12 into m3 minus m plus 1/12 into m3 minus m ಅಂತ ಮೂರು ಸಾರಿ ಅಡ್ಜಸ್ಟ್ ಮಾಡಬೇಕು ಒಂದು ಸಾರಿ ಅಲ್ಲ ಈಗ ರ್ಯಾಂಕ್ ಕೊಟ್ಟಾದ ಮೇಲೆ ಆಸ್ ಯೂಸುವಲ್ d ಅಂದ್ರೆ r1 minus r2 ಅನಂತರ d square sum of d square is 41 just look at the formula so ಮೂರು ಸಾರಿ ನಾವು ನ್ಯೂಮರೇಟರ್ ಅಲ್ಲಿ ಈ ಆಸ್ಪೆಕ್ಟ್ ಅನ್ನು 1/12 into m3 minus m ಅನ್ನು ಆಡ್ ಮಾಡ್ತಾ ಹೋಗಿದ್ದಾರೆ ಅಡ್ಜಸ್ಟಬಲ್ ಅಡ್ಜಸ್ಟಿಂಗ್ ಫ್ಯಾಕ್ಟರ್ ಅಂತ ಹೇಳ್ತೇವೆ ಸೋ ಅದನ್ನ ಅಡ್ಜಸ್ಟ್ ಮಾಡಿದ್ದಾರೆ ಡಿವೈಡೆಡ್ ಬೈ m3 minus n ಸೋ ಆನ್ಸರ್ 0.733 1 minus 6 into 41 plus 1/12 3 to the power 3 minus 3 ಅಂದ್ರೆ 2 1/12 2 to the power 3 minus 2 ಅಂದ್ರೆ 0.5 plus 1/12 2 to the power 3 minus 2 ಅಂತ ಹೇಳಿದ್ರೆ 0.5 ನಿಮಗೆ ಗೊತ್ತಾಗ್ಸರಿ ಕ್ವೆಶ್ಚನ್ ಬರಬಹುದು m ಅಂದ್ರೆ ಏನು ಅಂತ ಹೇಳಿ ಅಂತ ಹೇಳಿದ್ರೆ ಎಷ್ಟು ಸಾರಿ ನೀವು m ಅಂದ್ರೆ ನಂಬರ್ ಆಫ್ ಟೈಮ್ ಹೂಸ್ ರ್ಯಾಂಕ್ಸ್ ಆರ್ ಕಾಮನ್ ಸೋ ಎಷ್ಟು ಟೈಮ್ಸ್ ರ್ಯಾಂಕ್ಸ್ ನಂಬರ್ ಆಫ್ ಐಟಮ್ಸ್ ಹೂಸ್ ರ್ಯಾಂಕ್ಸ್ ಆರ್ ಕಾಮನ್ ಎಷ್ಟು ಐಟಮ್ಗೆ ನೀವು ಕಾಮನ್ ರ್ಯಾಂಕ್ ಕೊಟ್ಟಿದ್ದೀರಾ ಎಕ್ಸ್ ಅಲ್ಲಿ ನೀವು 3 ಐಟಮ್ಸ್ಗೆ ಕಾಮನ್ ರ್ಯಾಂಕ್ ಕೊಟ್ಟಿದ್ದೀರಾ ವೈ ಅಲ್ಲಿ ಮೊದಲನೇ ಸಾರಿ 2 ಐಟಮ್ಗೆ ಕೊಟ್ಟಿದ್ದೀರಾ ಎರಡನೇ ಸಾರಿ 2 ಐಟಮ್ಸ್ಗೆ ಕಾಮನ್ ರ್ಯಾಂಕ್ ಕೊಟ್ಟಿದ್ದೀರಾ ಎಷ್ಟು ಐಟಮ್ಗೆ ನೀವು ಕಾಮನ್ ರ್ಯಾಂಕ್ ಕೊಟ್ಟಿದ್ದೀರಾ ಎಕ್ಸ್ ನಲ್ಲಿ ಒಂದು ಐಟಮ್ 3 ಟೈಮ್ಸ್ ಬರ್ತದೆ ಅಂದ್ರೆ 3 ಟೈಮ್ಸ್ ಒಂದೇ ರ್ಯಾಂಕ್ ಅನ್ನು ಒಂದು ವ್ಯಾಲ್ಯೂಗೆ ಕೊಟ್ಟಿದ್ದೀರಾ ಹೌ ಮೆನಿ ಟೈಮ್ಸ್ ಯು ಹ್ಯಾವ್ ಅಸೈನ್ಡ್ ರ್ಯಾಂಕ್ಸ್ ಸೇಮ್ ರ್ಯಾಂಕ್ಸ್ ಸೊ ಹೌ ಮೆನಿ ಫಾರ್ ಹೌ ಮೆನಿ ಐಟಮ್ಸ್ ಯು ಹ್ಯಾವ್ ಅಸೈನ್ಡ್ ಸೇಮ್ ರ್ಯಾಂಕ್ ಫಾರ್ 3 ಐಟಮ್ಸ್ ವಿ ಅಸೈನ್ ಸೇಮ್ ರ್ಯಾಂಕ್ ಸೊ ವಾಟ್ ಆರ್ ಆಲ್ ದಟ್ 3 16 16 3 ಟೈಮ್ಸ್ ಇತ್ತು 3 ಐಟಮ್ಸ್ಗೆ ನಾವು ಸೇಮ್ ರ್ಯಾಂಕ್ ಅನ್ನು ಕೊಟ್ಟಿದ್ದೇವೆ ಹಾಗಾಗಿ m is equal to 3 ಇನ್ನು ಎರಡನೇ ಸರಿ ಅಡ್ಜಸ್ಟ್ ಅಲ್ಲಿ m ಅಂದ್ರೆ ಎಷ್ಟು ಯಾವುದದು 6 ಅನ್ಸುತ್ತೆ ನೆಕ್ಸ್ಟ್ ಇದರಲ್ಲಿ ಎರಡು ಸಾರಿ ಇತ್ತು ಅಂದ್ರೆ 2 ಐಟಮ್ಸ್ಗೆ ನಾವು ಸೇಮ್ ರ್ಯಾಂಕ್ ಕೊಟ್ಟಿದ್ದೇವೆ ಅಗೇನ್ y ಅಲ್ಲಿ ಮತ್ತೆ ಅಗೇನ್ ನಾವು ಯಾವುದಕ್ಕೆ ಸೇಮ್ ವ್ಯಾಲ್ಯೂ ಕೊಟ್ಟಿದ್ದೇವೆ 13 ಗೆ ಎಷ್ಟು ಐಟಮ್ಸ್ ಇತ್ತು 2 ಸೊ ದಟ್ ಈಸ್ ವಾಟ್ m ಫಾರ್ ಹೌ ಮೆನಿ ಐಟಮ್ಸ್ ವಾಟ್ ಆರ್ ದ ನಂಬರ್ ಆಫ್ ಐಟಮ್ಸ್ ಫಾರ್ ವಿಚ್ ಯು ಹ್ಯಾವ್ ಟು ಗಿವ್ ಕಾಮನ್ ರ್ಯಾಂಕ್ ಸೊ ದಟ್ ಇಂಡಿಕೇಟ್ಸ್ m ಅರ್ಥ ಆಯ್ತಾ ಸೊ ಪ್ರಾಬ್ಲಮ್ ಸಾಲ್ವ್ ಮಾಡಿದಾಗ ಆನ್ಸರ್ ಈಸ್ 0.733 ಐ ಥಿಂಕ್ ಯು ಫಾಲೋಡ್ ಮೀ ವಿತ್ ರಿಗಾರ್ಡ್ ಟು ಸಾಲ್ವಿಂಗ್ ಪ್ರಾಬ್ಲಮ್ ವೆನ್ ದೇರ್ ಈಸ್ ಟೈ ಇನ್ ರ್ಯಾಂಕ್ಸ್ ಸೊ ವಿಲ್ ಸಿ ರಿಮೈನಿಂಗ್ ಆಸ್ಪೆಕ್ಟ್ಸ್ ಪರ್ಟಿಕ್ಯುಲರ್ಲಿ ನೆಕ್ಸ್ಟ್ ಸೆಷನ್ ಟಿಲ್ ದಟ್ ಟೇಕ್ ಕೇರ್ ಆಫ್ ಯುವರ್ ಹೆಲ್ತ್ ಥ್ಯಾಂಕ್ ಯು